ಇದು ನಮ್ಮ ಕರ್ನಾಟಕ ಬೆಂಗಳೂರಿನಿಂದ 42 ಕಿಲೋಮೀಟರ್ ದೂರದಲ್ಲಿರುವ ಕೈಲಾಸಗಿರಿ ಬೆಟ್ಟ. ಆ ಬೆಟ್ಟದಲ್ಲಿರುವ ಗೃಹಾಂತರ ದೇವಾಲಯ ಬನ್ನಿ ನೋಡುವ. ಇಲ್ಲಿ ಸುಮಾರು 400ರಿಂದ 500 ಮಂದಿ ಒಂದು ಸರಿಗೆ ಭೇಟಿ ಕೊಡಬಹುದು. 4 ಹೆಜ್ಜೆ ಮುಂದೆ ಅಲ್ಲಿರುವ ನಂದಿ ಮುಂದೆ ಕಾಣಿಸುವ ಶಿವ. ಅಲ್ಲಿಂದ ಬೆಟ್ಟದ ಮೇಲಕ್ಕೆ ಮತ್ತೊಂದು 2 ಕಿಲೋಮೀಟರ್ ನನ್ನ ಪಯಣ. ಹೋಗುವಾಗ ಕಂಡು ಬರುವ ಮರೆಯಲಾಗದ ದೃಶ್ಯಗಳು. ಇಲ್ಲಿಗೆ ಬಂದ್ಮೇಲೆ ರೈಟ್ ಸೈಡ್ ಅಲ್ಲಿ ನಾವು ಈ ಕುದುರೆಗಳನ್ನ ಕಾಣಬಹುದು. ನೋಡಿದ್ರಲ್ವಾ? ಈಗ ನೀವೊಂದು ಭೇಟಿ ಕೊಡಿ. ಮತ್ತೆ ಸಿಗೋಣ ಮತ್ತೊಂದು ವಿಡಿಯೋ ಜೊತೆಯಲ್ಲಿ.